ಮುಖ್ಯಮಂತ್ರಿಗಳಿಗೆ ವೇದಿಕೆ ಮೇಲೆ ಕುಂತಿರೋ ಎಲ್ಲ ಗಣ್ಯರಿಗೆ ಅಭಿಮಾನಿ ದೇವರುಗಳಿಗೆ ಮುಖ್ಯವಾಗಿ ಎನ್3ಕೆ ಸ್ಟುಡಿಯೋಸ್ನವರಿಗೆ ನನ್ನ ನಮಸ್ಕಾರ ಕೆಲವು ವೇದಿಕೆ ನೋಡಿ ಅದಕ್ಕೆ ಸಂತೋಷ ಪಡಬೇಕಾ ದುಃಖ ಪಡಬೇಕಾ ಹೆಮ್ಮೆ ಪಡಬೇಕಾ ಅಂತ ಗೊತ್ತಾಗಲ್ಲ ಅಂತ ಒಂದು ವೇದಿಕೆ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಇವತ್ತಲ್ಲ ನಾಳೆ ಎರಡು ತಾರೀಕುಗಳು ಬರುತ್ತೆ ನಮ್ಮ ಹೆಸರು ಕೆಳಗಡೆ ಒಂದು ನಾವು ಈ ಭೂಮಿ ಮೇಲೆ ಬಂದಂಥ ತಾರೀಕು ಇನ್ನು ಭೂಮಿ ಬಿಟ್ಟು ಹೋಗೋದ ತಾರೀಕು ಹಾಗೆ ಇವನಿಗೂ ಬಂದಿದೆ ಒಂದು ತಾರೀಕು ಅಂದರೆ 17/3/1975 29/10/2021 ಮಧ್ಯೆ ಒಂದು ಗೀಟ್ ಬರುತ್ತೆ ಈ ಗೀಟು ನಾವು ಜೀವಂತವಾಗಿರುವಂಥ ದಿನಗಳದು ಅದು ಹೇಗೆ ಜೀವಂತವಾಗಿದ್ದೀವಿ ಅಂತ ನೆನಪು ಹೇಗೆ ಬದುಕಿದೆ ಅಂತ ತೋರಿಸ್ಕೊಟ್ಬಿಟ್ಟು ಹೋದ ಅವನು ಆ ತಾರೀಕು ಆದಮೇಲೆ ಮತ್ತೆ ಮೂರು ಚುಕ್ಕಿ ಬಂತು ಅವನಿಗೆ ಅದನ್ನು ಎಳ್ಕೊಂಡು ಹೋಗ್ತಾನೇ ಇದ್ದೀವಿ ನಾವು ಇನ್ನೂ ಬದುಕ್ತಾ ಹೋಗ್ತಾನೇ ಇದ್ದಾನೆ ಅವನು ಬದುಕ್ತಾ ಹೋಗ್ತಾನೆ ಅದು ಇವನು ನಮಗೆ ಬದುಕಿ ಹೇಗೆ ಬದುಕಬೇಕು ಅಂತ ತೋರಿಸಿದಂಥ ಒಂದು ವ್ಯಕ್ತಿ ಅಂತ ನನಗನ್ಸುತ್ತೆ ನಿಜವಾಗ್ಲೂ ಅವನು ಇದ್ದಾಗ ಅವ್ರ ಮನೇಲಿ ಮಾತ್ರ ಕುಟುಂಬದವ್ರ ಜೊತೆ ಮಾತ್ರ ಬದುಕ್ತಾ ಇದ್ದ ಈಗ ಎಲ್ಲರೂ ಮನೇಲಿ ಎಲ್ಲರ ಮನಸ್ಸಲ್ಲಿ ಬದುಕ್ತಾ ಬದುಕಕ್ಕೆ ಶುರು ಮಾಡಿದ್ದಾನೆ ಹೇಗೆ ಬದುಕ್ತಾ ಇರ್ತಾನೆ ನೋಡಿ ಬೇಕಾದ್ರೆ ನೀವು ಹೇಗೆ ಬದುಕ್ತಾ ಇರ್ತಾನೆ ನೋಡಿ ಇವನಿಗೆ ಆ ಸ್ಟ್ಯಾಚು ಮಾಡಿದ್ದಾರೆ ಎಷ್ಟು ಪ್ರೀತಿ ತುಂಬಿದ್ದಾರೆ ಅಂದರೆ ಅದನ್ನು ಕಷ್ಟಪಟ್ಟು ಮಾಡಿದ್ರಂದ್ರೆ ನಾನು ನಂಬಲ್ಲ ಇಷ್ಟಪಟ್ಟು ಮಾಡಿದ್ದಾರೆ ಅದನ್ನ ಇಷ್ಟಪಟ್ಟು ಮಾಡಿರೋಂಥದ್ದಕ್ಕೆ ಹಂಗೆ ಬರೋದದು ಅವನೇ ಮಾಡಿಸ್ಕೊಂಡಿದ್ದಾನೆ ಅವ್ರ ಒಳಗಡೆ ಹೋಗಿ ಹಿಂಗಿಂಗೆ ಮಾಡಿ ನನಗೆ ಅಂತ ಮಾಡಿಸ್ಕೊಂಡಿದ್ದೆ ಅಷ್ಟು ಶಕ್ತಿ ಇದೆ ಅವನಿಗೆ ಈ ಪ್ರತಿಮೆ ನೋಡಿ ನನಗೆ ಕೈಯಲ್ಲಿ ಒಂದು ಕ್ಯಾಮ್ರಾ ಇದೆ ನೋಡಿ ಅವನಿಗೆ ನನಗೆ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅವನ ಕೈಯಲ್ಲಿ ಯಾವಾಗಲೂ ಗನ್ನು ಕ್ಯಾಮ್ರಾ ಇಂಥವೇ ಇರೋದು ಅವನ ಕೈಗೆ ಈ ಕ್ಯಾಮ್ರಾ ಇಟ್ಕೊಂಡು ನಮ್ಮ ತಂದೆ ಮೊದಲನೇ ಕ್ಯಾಮ್ರಾ ತಗೊಂಡ್ರು ಪೆಂಟ್ಯಾಕ್ಸ್ ಅಂತ ಒಂದು ಕ್ಯಾಮ್ರಾ ತಗೊಂಡು ಫಾರಿನಿಂದ ತರಿಸಿದ್ರು ಅದು ಯಾವಾಗ ಇವನು ಹಿಡ್ಕೊಂಡು ಅಪ್ಪಾಜಿ ಫೋಟೋ ತೆಗಿಯೋರು ಅವನ ಕೈಲಿ ಯಾವಾಗ ನೋಡಿ ಇವಾಗಲೂ ಕೊನೆ ಸಿನಿಮಾದಲ್ಲಿ ಅವನು ಅದನ್ನ ಹಿಡ್ಕೊಂಡು ನಿಂತಿದ್ದಾನೆ ಎಂಥ ಒಂದು ನೋಡಿ ಅದನ್ನ ಇಟ್ಟು ಮಾಡಿದ್ದಾರೆ ಇದು ನಿಜವಾಗ್ಲೂ ಅವನ್ನ ಜೀವಂತವಾಗಿ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ನನಗೆ ಅನಿಸುತ್ತೆ ಇದು 1975 ಪೀಸ್ಗಳು ಮಾತ್ರ ಮಾಡಿದ್ದಾರೆ ಅಂತ ಅನಿಸುತ್ತೆ ನಿಜವಾಗ್ಲೂ ಯಾರು ಪಡ್ಕೋತಾರೆ ನಿಜವಾಗ್ಲೂ ಪುಣ್ಯ ಆಗಿ ಯಾಕಂದರೆ ಅದನ್ನು ಪಡ್ಕೊಳಕ್ಕಲ್ಲ ಅಂಥ ವ್ಯಕ್ತಿನ ನಾವು ಇಟ್ಕೋತೀವಲ್ಲ ಅದರಿಂದ ಯಾರಿಗಾದರೂ ಏನೋ ಒಂದು ಸ್ಫೂರ್ತಿ ಬರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ ಏನಪ್ಪ ಇಂಥವ್ರ ಜೊತೆ ಬದುಕಿದ್ವ ನಾವು ಇವನು ನಮ್ಮ ಜೊತೆ ಇದ್ನ ಇವನ್ಗೆ ಅಣ್ಣನ ನಾನು ಎಲ್ಲ ಕನಸು ಅಂತಲೇ ಅನಿಸ್ಬಿಡುತ್ತೆ ಎಷ್ಟು ಬೇಗ ಈ ಥರ ಅವ್ನ ಸಿನಿಮಾಗಳು ನೋಡಿ ಅವನ ಪೋಸ್ಟ್ರ್ಗಳು ಅವನ ಕಟೌಟ್ಗಳು ನೋಡ್ತಾ ಇದ್ದೀವಿ ಇವತ್ತು ಅವನ ಈ ಥರ ನೋಡಬೇಕನ್ನೋದು ಒಂದು ಕಷ್ಟ ಬಿಟ್ಟರೆ ಆದರೆ ಎಷ್ಟು ಜನಗಳು ಸಂಪಾದನೆ ಮಾಡಿಬಿಟ್ಟು ಅವನು ಎಷ್ಟು ಮನಸ್ಸುಗಳನ್ನ ಇನ್ನೂ ಗೆಲ್ತಾ ಇದ್ದಾನೆ ಅಂತ ಅನಿಸ್ಬಿಡ್ತು ಹೆಚ್ಚಿಗೆ ಮಾತಾಡ್ತೀರ ನನ್ನ ಮಾತು ಮುಗಿಸೋಕ್ಕೂ ಮುಂಚೆ ಮುಖ್ಯಮಂತ್ರಿಯಲ್ಲಿ ಒಂದು ಕೋರಿಕೆ ನನಗೆ ಅದು ನಾನು ಅಪ್ಪು ಅಣ್ಣನ ಕೇಳ್ತೀರ ಒಬ್ಬ ಅಭಿಮಾನಿಯಾಗಿ ಕೇಳ್ತಾ ಇದ್ದೀನಿ 17/3 ಸ್ಫೂರ್ತಿ ದಿನಾಚರಣೆ ಅಂತ ಘೋಷಣೆ ಮಾಡಿದ್ದರು ಅದು ದಾರಿಗೆ ಬರಲಿಲ್ಲ ನನಗೆಲ್ಲ ಬಹುಶಃ ನಿಮ್ಮ ಕೈಯಲ್ಲಿ ಅದು ಬರಬೇಕು ಅಂತ ದೇವರು ಕಾಯ್ಕೊಂಡಿದ್ದೋ ಏನೋ ಅದನ್ನು ತಾವು ಮತ್ತೆ ಮುಂದಕ್ಕೆ ತರಬೇಕು ಸ್ಫೂರ್ತಿ ದಿನಾಚರಣೆ ಇನ್ಸ್ಪಿರೇಷನ್ ಡೇ ಅಂತ ಡಿಕ್ಲೇರ್ ಮಾಡಿದರು ಅದು ದಾರಿಗೆ ಬರಲಿಲ್ಲ ಅಟ್ಲೀಸ್ಟ್ ಮುಂದಿನ ವರ್ಷ ಆದರೆ ಅವ್ರ ಬರ್ಡೇ ಬರೋದ್ರೊಳಗೆ ಇದನ್ನು ಮಾಡಿಕೊಡಿ ಅಂತ ನಿಮ್ಮಲ್ಲಿ ಒಂದು ವಿನಮ್ರತೆಯಿಂದ ಒಂದು ಬೇಡಿಕೆ ಇಟ್ಕೊಂಡಿದ್ದೀನಿ ಮಾಡಿಕೊಡಿ ಹಾಗೂ ಎನ್3ಕೆ ಸ್ಟುಡಿಯೋಸ್ ನಿಜವಾಗ್ಲೂ ನೀವು ಅದ್ಭುತವಾಗಿ ಮಾಡಿದ್ದೀರಾ ಇದನ್ನು ನಾನು ಥ್ಯಾಂಕ್ಸೋ ಇಲ್ಲ ಚೆನ್ನಾಗಿದೆ ಅಂತ ಹೇಳಿ ತುಂಬ ಕಮ್ಮಿ ಆಗುತ್ತೆ ನಾನು ಇದಕ್ಕೆ ತಲೆ ಬಗ್ಗೆ ಹೇಳ್ತಾ ಇದ್ದೀನಿ ತುಂಬ ಅದ್ಭುತವಾಗಿದೆ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಭಾರತ್ ಮಾತೆ ಜೈ ಕರ್ನಾಟಕ ಮಾತೆ ಧನ್ಯವಾದಗಳು ರಾಘಣ್ಣ ಆ್ಯಂಡ್ ಎಲ್ಲ ಕನ್ನಡಿಗರ ಕೋರಿಕೆ ಅಪ್ಪು ಸರ್ ಅಭಿಮಾನಿಗಳ ಕೋರಿಕೆ ಸ್ಫೂರ್ತಿ ದಿನಾಚರಣೆ ಇನ್ಸ್ಪಿರೇಷನಲ್ ಡೇ ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ನಡೀಬೇಕು ಅನ್ನೋದು ಎಲ್ಲ ಅಭಿಮಾನಿಗಳ ಕೋರಿಕೆ ಸೊ ಈ ಒಂದು ನಂಬಿಕೆಯ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಪ್ಪು ಸರ್ ಅವರ ಈ ಒಂದು ಕಿರುಪ್ರತಿಮೆಯನ್ನು ಅನಾವರಣ ಮಾಡೋದಕ್ಕೆ ಆಗಮಿಸಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀವಿ